ಮನಿ ಪ್ಲ್ಯಾಂಟ್ಗಳನ್ನ ಗ್ರೋ ಮಾಡೋದು ತುಂಬಾ ಸುಲಭ. ಒಂದು ಮನಿ ಪ್ಲ್ಯಾಂಟಿಂದ 10 ಮನಿ ಪ್ಲ್ಯಾಂಟ್ಗಳನ್ನ ನಾವು ಈಸಿಯಾಗಿ ಮಾಡ್ಕೊಳ್ಬೋದು. ಮನಿ ಪ್ಲ್ಯಾಂಟ್ಗಳು ನಿಮಗೆ ಈಸಿಯಾಗಿ ಸಿಗಲಿಲ್ಲ ಅಂತ ಅಂದರೆ ಆನ್ಲೈನಲ್ಲೂ ಸಹ ನಾವು ಮನೆಯಲ್ಲೇ ಕೂತ್ಕೊಂಡು ಪರ್ಚೇಸ್ ಮಾಡ್ಕೊಳ್ಬಹುದು. ಸಾಕಷ್ಟು ವೆಬ್ಸೈಟ್ಗಳು ಅದಕ್ಕೆ ಅಂತಲೇ ಇದೆ. ಸೊ ನೀವು ಅದ್ರ ಮೂಲಕ ಪರ್ಚೇಸ್ ಮಾಡ್ಕೋಬಹುದು. ನಾನು ಕೆಲವೊಂದು ಮನಿ ಪ್ಲ್ಯಾಂಟ್ಗಳನ್ನ ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕಂದರೆ ನಿಮಗೆ ಪರ್ಚೇಸ್ ಮಾಡ್ಕೊಳ್ಬಹುದು. ಥ್ಯಾಂಕ್ಸ್ ಫಾರ್ ವಾಚಿಂಗ್.